ರಾಜ್ಯದಲ್ಲಿ ಬಿಟ್ಕಾಯಿನ್ ದಂಧೆ ಪ್ರಕರಣ ದಿನೇ ದಿನೇ ಸದ್ದು ಮಾಡುತ್ತಾ ಇದೆ. ಅಮಿತ್ ಶಾ ಬಳಿ ಬೊಮ್ಮಾಯಿಯವರು ಈಗಾಗಲೇ ದೂರು ಕೂಡ ನೀಡಿದ್ದಾರೆ. ಇಬ್ಬರು ಸಚಿವರಿಂದ ಮಾಹಿತಿ ಸೋರಿಕೆ ಆರೋಪ ಕೂಡ ಕೇಳಿಬರ್ತಾ ಇದೆ. ಕಾಂಗ್ರೆಸ್ ಗೆ ಕಳ್ಳಗಿವಿ ಆಗಿರುವ ಆ ಇಬ್ಬರು ಸಚಿವರು ಆಗಿದ್ರೆ ಯಾರು? ಸಿಎಂ ಕೊಟ್ಟ ದೂರಿನ ಬಗ್ಗೆ ಸಚಿವರಲ್ಲಿ ಹೊಸದೊಂದು ಚರ್ಚೆ ಕೂಡ ನಡೆಯತಾ ಇದೆ. ಅದರಲ್ಲೂ ಬಿಜೆಪಿ ಪಾಳೆಯದಲ್ಲಿ ಇಂತಹದೊಂದು ಚರ್ಚೆ ನಡೆಯತಾ ಇದೆ. ಹಾಗಿದ್ರೆ ಆ ಇಬ್ಬರು ಸಚಿವರು ಯಾರು? ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ನನ್ನ ಸಹೋದ್ಯೋಗಿ ಮಧುಸೂದನ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಧುಸೂದನ್, ಬಿಟ್ಕಾಯಿನ್ ಪ್ರಕರಣ ದಿನೇ ದಿನೇ ಜೋರಾಗಿ ಸದ್ದು ಮಾಡ್ತಾ ಇದೆ. ನಿನ್ನೆ ಕೂಡ ನಾವು ಚರ್ಚೆ ನಡೆಸಿದ್ವಿ. ಈಗ ಬಿಜೆಪಿ ಪಾಳೆಯದಲ್ಲಿ ಆ ಇಬ್ಬರು ಯಾರು? ಎಲ್ಲೊಂದು ಕಡೆ ಆ ಇಬ್ಬರು ನಾಯಕರು ಯಾರು ಅನ್ನೋದು ಪಕ್ಷದ ಒಳಗೆ ಗೊತ್ತಾಗಿದೆ. ಬಟ್ ಯಾರು ಕೂಡ ಬಹಿರಂಗವಾಗಿ ಹೇಳ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಮುಂದೆ ಏನಾಗಬಹುದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ? ಮಧುಸೂದನ್, ಸುಮಣ್ಣ, ರಾಜ್ಯದಲ್ಲಿ ಬಿಟ್ಕಾಯಿನ್ ದಂಧೆ ಪ್ರಕರಣ ದಿನದಿಂದ ದಿನಕ್ಕೆ ಭಾರಿ ದೊಡ್ಡ ಪ್ರಮಾಣದ ಸದ್ದನ್ನ ಮಾಡ್ತಾ ಇದೆ. ಅದರ ಮುಂದುವರೆದ ಭಾಗವಾಗಿ ಈಗಾಗಲೇ ಖುದ್ದು ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ದೆಹಲಿ ಪ್ರವಾಸದಲ್ಲಿ ಇದ್ದಂತ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ನನ್ನ ಸಂಪುಟದಲ್ಲಿ ಇರೋ ಅಂತ ಇಬ್ಬರು ಸಚಿವರೇ ನೇರವಾಗಿ ಕಾಂಗ್ರೆಸ್ ನಾಯಕರಿಗೆ ಮಾಹಿತಿಯನ್ನ ಸೋರಿಕೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನ ಹೇಳಿದ್ರು. ಈ ಒಂದು ವಿಚಾರ ನಿನ್ನೆ ನ್ಯೂಸ್ ಫಸ್ಟ್ ಕೂಡ ಬಹಿರಂಗಪಡಿಸಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾದಂತ ವರದಿಯನ್ನ ಕೂಡ ಪ್ರಸಾರ ಮಾಡಿತು. ಈಗ ತನ್ನ ಸಂಪುಟದಲ್ಲಿ ಇರೋ ಅಂತ ಇಬ್ಬರು ಸಚಿವರು ಕಾಂಗ್ರೆಸ್ ನಾಯಕರಿಗೆ ಮಾಹಿತಿಯನ್ನ ಸೋರಿಕೆ ಮಾಡ್ತಾ ಇದ್ದಾರೆ. ಬಿಟ್ಕಾಯಿನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಸರ್ಕಾರವನ್ನೇ ಇಕ್ಕಟ್ಟಿಗೆ ಸಿಲುಕಿಸೋ ಅಂತ ಹುನ್ನಾರ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತು ಬಸವರಾಜ ಬೊಮ್ಮಾಯಿ ಅವರದು. ಹಾಗಾದ್ರೆ ಹಾಲಿ ಬಸವರಾಜ ಬೊಮ್ಮಾಯಿ ಕ್ಯಾಬಿನೆಟ್ ನಲ್ಲಿ ಇರೋ ಅಂತ 29 ಮಂದಿ ಸಚಿವರ ಪೈಕಿ ಯಾರು ಆ ಇಬ್ಬರು ಸಚಿವರು ಅನ್ನೋದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆ. ಈ 29 ಜನ ಸಚಿವರಲ್ಲೇ ಒಂದು ಹೊಸ ಚರ್ಚೆ ಆರಂಭ ಆಗಿಬಿಟ್ಟಿದೆ ಸೋಮಣ್ಣ. 29 ಜನದಲ್ಲಿ ಕಾಂಗ್ರೆಸ್ ನಾಯಕರ ಸಂಪರ್ಕದಲ್ಲಿ ಯಾರಿದ್ದಾರೆ? ಹಿರಿಯ ಸಚಿವರು, ಕಿರಿಯ ಸಚಿವರು, ವಲಸೆ ಬಂದಂಥವರು, ಅಥವಾ ಈಗಷ್ಟೇ ಮೊದಲ ಬಾರಿಗೆ ಸಚಿವ ಸ್ಥಾನವನ್ನು ಅಲಂಕಾರ ಮಾಡಿಕೊಂಡಂಥವರು? ರಾಜಕಾರಣದಲ್ಲಿ ಒಂದು ಮಾತಿದೆ, ರಾಜಕಾರಣಿಗಳು ಯಾರೂ ಮಿತ್ರರಲ್ಲ, ಯಾರೂ ಶತ್ರುಗಳಲ್ಲ. ಹೀಗಾಗಿ ಮಾಹಿತಿಯನ್ನು ಕಾಂಗ್ರೆಸ್ ನಾಯಕರಿಗೆ ಸೋರಿಕೆ ಮಾಡ್ತಾ ಇರೋಂಥ ಕಾಣದ ಕೈ ಯಾವುದು ಅಂತ ಈ 29 ಸಚಿವರಿದ್ದಾರಲ್ಲ ಇವರ ಮಧ್ಯೆಯೇ ದೊಡ್ಡ ಚರ್ಚೆ ಆಗ್ತಾ ಇದೆ. ಎಲ್ಲರೂ ಕೂಡ ನಾನಲ್ಲ ನಾನಲ್ಲ ಅಂತ ಹೇಳ್ತಾ ಇದ್ದಾರೆ, ನಾನವನಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾರು ಆ ಇಬ್ಬರು ಸಚಿವರು ಅನ್ನೋದು ಖುದ್ದು ಬಸವರಾಜ ಬೊಮ್ಮಾಯಿಗೂ ಗೊತ್ತಂತೆ. ಈ ವಿಚಾರ ಅಮಿತ್ ಶಾ ಕಿವಿಗೂ ಹಾಕಿದ್ದಾಗಿದೆಯಂತೆ. ಅವರು ಜೆ ಪಿ ನಡ್ಡರಿಗೆ ಮಧ್ಯಪ್ರವೇಶ ಮಾಡಿ ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾಗಿದೆಯಂತೆ ಸೋಮಣ್ಣ. ಹಾಗಾದರೆ ಇಬ್ಬರು ಸಚಿವರ ವಿಚಾರಕ್ಕೆ ಸಂಬಂಧಪಟ್ಟಂತೆ 29 ಮಂದಿ ಸಚಿವರು ಕೂಡ ಈಗ ಚರ್ಚೆಯನ್ನು ಆರಂಭಿಸಿದ್ದಾರೆ ಅನ್ನೋದು ಬಿಸಿ ಬಿಸಿ ಸುದ್ದಿ ಸೋಮಣ್ಣ. ಅಂದರೆ ಮಧುಸೂದನ, ಆ ಇಬ್ಬರು ಕಳ್ಳಾಟ ನಡೆಸಿರುವಂಥ ಸಚಿವರ ಹೆಸರು ಸದ್ಯದಲ್ಲೇ ಬಹಿರಂಗಗೊಳ್ಳುವಂಥ ಸಾಧ್ಯತೆ ಇದೆಯಾ? ಅಥವಾ ಅದನ್ನು ಕೂಡ ಗೌಪ್ಯತೆಯನ್ನು ಕಾಪಾಡಿಕೊಂಡು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಂಥ ನಿಟ್ಟಿನಲ್ಲಿ ಏನು ಮಾಡ್ಬೋದು, ಹೈಕಮಾಂಡ್ ಏನು ಮಾಡೋ ಸಾಧ್ಯತೆ ಇದೆ? ಎರಡು ವಿಚಾರ ಸೋಮಣ್ಣ. ಒಂದು, ಹೈಕಮಾಂಡ್ ನಾಯಕರ ವಿಚಾರಕ್ಕೆ ಈ ಒಂದು ಮಾಹಿತಿಯನ್ನು ತಂದಿರುವಂಥ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರು ಆ ಇಬ್ಬರು ಸಚಿವರ ವಿರುದ್ಧ ಒಂದಿಷ್ಟು ಕ್ರಮಕ್ಕೆ ಮುಂದಾಗಬಹುದು. ಆಗ ಯಾರು ಆ ಇಬ್ಬರು ಸಚಿವರು ಅನ್ನೋದು ಬಹಿರಂಗಗೊಳ್ಳಬಹುದು. ಎರಡನೇದು, ನೇರವಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಮಾಧ್ಯಮಗಳ ಮುಂದೆ ಬರಬೇಕು, ಹೇಳಬೇಕು, ಬಹಿರಂಗಪಡಿಸಬೇಕು ಹೆಸರನ್ನ. ತೆರೆಮರೆಯಲ್ಲಿ ಇಬ್ಬರು ಸಚಿವರು ನನ್ನ ಸರ್ಕಾರದಲ್ಲೇ ಇದ್ದು ನನ್ನ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾರೆ ಅಂತ ಕತ್ತಲಲ್ಲಿ ಕಲ್ಲನ್ನು ಹೊಡೆಯೋ ಅಂತ ಪ್ರಕ್ರಿಯೆಗೆ ಯಾಕೆ ಹೋಗ್ತಾ ಇದ್ದಾರೆ? ನೇರವಾಗಿ ಆ ಇಬ್ಬರು ಸಚಿವರ ಹೆಸರು ಬಸವರಾಜ ಬೊಮ್ಮಾಯಿ ಅವ್ರಿಗೆ ಗೊತ್ತಿದ್ರೆ ತನ್ನ ಕ್ಯಾಬಿನೆಟ್ನಿಂದ ಅವ್ರನ್ನ ವಜಾಗೊಳಿಸಬಹುದು, ತೆಗೆದುಹಾಕಬಹುದು. ಯಾಕೆಂತ ಹೇಳಿದ್ರೆ ಕ್ಯಾಬಿನೆಟ್ಗೆ ಸೇರ್ಪಡೆ ಮಾಡ್ಕೊಳ್ಳೋ ಅಂಥದ್ದು ಬಿಡೋ ಅಂಥದ್ದು ಎರಡೂ ಕೂಡ ಸಿ ಎಂ ವಿವೇಚನೆಗೆ ಬಿಟ್ಟಂಥದ್ದು. ಸಿ ಎಂ ಪರಮಾಧಿಕಾರ ಅದು, ಕ್ಯಾಬಿನೆಟ್ನಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದು. ಹೀಗಾಗಿ ಸೋಮಣ್ಣ, ಒಂದು ಇದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಇದನ್ನು ನೇರವಾಗಿ ಮಾಧ್ಯಮದ ಮುಂದೆ ಹೇಳಬೇಕು, ಆ ಇಬ್ಬರು ಸಚಿವರನ್ನ ಕ್ಯಾಬಿನೆಟ್ನಿಂದ ಹೊರಗಡೆ ಕಳಿಸ್ಬೇಕು, ಇಲ್ಲ ಹೈಕಮಾಂಡ್ ನಾಯಕರು ಆ ಇಬ್ಬರು ಸಚಿವರಿಗೆ ಒಂದಷ್ಟು ಕ್ರಮ ಆಗಲಿ ಅನ್ನೋ ಕಾರಣಕ್ಕೆ ನೇರವಾಗಿ ಅವರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಾಗುತ್ತೆ ಸೋಮಣ್ಣ. ಥ್ಯಾಂಕ್ ಯು ಮಧುಸೂದನ್, ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನ್ಯೂಸ್ ಫಸ್ಟ್, ಪ್ರತಿ ಕ್ಷಣ ನಿಮ್ಮೊಂದಿಗೆ.